ಕೆಳಗೆ ನೋಡೋಕ್ಕೆ ಹೋಗ್ಬೇಡಿ, ಪೆಟ್ರೋಲಿಂಗ್ ಮಾಡ್ತಾರೆ ಬೆಳಿಗ್ಗೆ, ಅದಕ್ಕೆ ಪೆಟ್ರೋಲಿಂಗ್ ಮಾಡ್ತಾರೆ ಅವರು. ಗುಡ್ ಮಾರ್ನಿಂಗ್, ಡೇ 6. ಗುಡ್ ಮಾರ್ನಿಂಗ್ ಫ್ರಮ್ ಸೋನಾಮಾರ್ಗ್. ನೋಡಿ, ಗ್ಲೇಷಿಯರ್ಸು, ಮರಗಳು, ಫ್ರೆಂಡ್ಸು, ಬೈಕು, ಏನು ಮಜಾ ಅಂತೀರಾ. ಟೀ. ಇವತ್ತು ನಾವು ಝೊಜಿಲ್ಲಾ ಪಾಸಿಗೆ ಹೋಗ್ತಿದ್ದೀವಿ. ಒನ್ ಆಫ್ ದ ಟಫೆಸ್ಟ್ ರೋಡ್ ಅದು. ನಾನು ಮಾಡಿದ್ದೀನಿ ಅದನ್ನ. ಬನ್ನಿ, ಈಗ ನನಗೆ ಲಗೇಜ್ ಪ್ಯಾಕ್ ಮಾಡಬೇಕು. ಗುಡ್ ಮಾರ್ನಿಂಗ್. ಈಗ ಟೈಮ್ ಬಂದುಬಿಟ್ಟು 6:15 ಆಗಿದೆ. ಬೆಸ್ಟ್ ಟೈಮು. 5 ಗಂಟೆಗೆ ಎದ್ದಿದ್ವಿ, ಎಲ್ಲ ಪ್ಯಾಕ್ ಆಗಿಬಿಟ್ಟು ಎಲ್ಲ ರೆಡಿ ಆಗಿದೆ. ನಮ್ಮದು ಫುಲ್ಲಿ ನೋಡಿ, ಎಲ್ಲ ಫುಲ್ಲಿ ಪ್ಯಾಕ್ಡ್ ಆಗಿದೆ. ಇವತ್ತೇನಂತಂದರೆ ನಾವು ಒಂದು ಮೇಯ್ನ್ ಇರೋದಂತ ಹಾರ್ಡ್ ಕೋರ್ ಆಫ್ ರೋಡಿಂಗ್ ಇದೆ. ಎಲ್ಲಿ ಅಂದರೆ ಝೊಜಿಲ್ಲಾ ಪಾಸ್. ಅಲ್ಲೇನು ಅಂತಂದರೆ ನಾವು ಆರಾಮ್ಸೆ ಹೋಗಿಬಿಟ್ರೆ ನಾವು 7 to 8 hours ಲೇಕ್ ತಲುಪಿಬಿಡ್ತೀವಿ. ನಮ್ಮದು ಎಲ್ಲ ಗ್ಯಾಪ್ ಎಲ್ಲ ಸೇರಿಸಿ 1 hour ಎಕ್ಸ್ಟ್ರಾ ತೊಗೊಳ್ಳಿ, 8.5 hours. ಶೀತಲ್, ಓಕೆ. ಏನು ಅಂತಂದರೆ ರೈಡಿಂಗಲ್ಲಿ ಮೇಯ್ನ್ ಏನು ಅಂತಂದರೆ ಒಂದು ಹಾರ್ಟು 3 ಜನ, 3 ದೇಹ ಅಂತ ಅಂದ್ಕೊಳ್ಳಿ. ಒಬ್ರಿಗೆ ಏನೋ ಪ್ರಾಬ್ಲಮ್ ಅಂದರೆ 3 ಜನ ಸ್ಟಾಪ್ ಆಗುತ್ತೆ. ಕೇರ್ಫುಲ್ ಆಗಿ ಹೋಗೋಣ, ಎಲ್ಲ ಎಂಜಾಯ್ ಮಾಡೋಣ. ಏನಂತೀರಾ? ಆಲ್ ದ ಬೆಸ್ಟ್ ಬಾಯ್ಸ್. ಫುಲ್ಲಿ ಎಕ್ಸೈಟೆಡ್. ಗಿವ್ ಯುವರ್ ಬೆಸ್ಟ್. ಫಸ್ಟ್ ಟೈಮ್ ಫುಲ್ಲಿ ಎಕ್ಸೈಟೆಡ್ ಇದೀನಿ, ನೋಡೋಣ ಅಂತ. ಶೀತಲ್, ಯುವರ್ ವರ್ಡ್ಸ್. ಸೂಪರ್ ಎಕ್ಸೈಟೆಡ್ ಟು ಸೀ ದಿಸ್ ಝೊಜಿಲ್ಲಾ ಬಸ್ and full boots ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ. Come on, let's go. Come on, let's go. Let's hit it. Let's hit on the road. Come on. ಜೈ ಹಿಂದ್. ಜೈ ಹಿಂದ್. ಗಣಪತಿ ಸ್ವಾಮಿ ಕಾಪಾಡಪ್ಪ. ಜೈ ಶ್ರೀರಾಮ್. ಬಾಯ್ ಟು ದ ಹೆವೆನ್ ಸೋನ್ಮಾರ್ಗ್. ಟೂರಿಸ್ಟು ನೋಡಿ ಎಷ್ಟು ಹೋಟೆಲ್ಸ್ಗಳಿದೆ. ಅದರಲ್ಲಿ ನಾವು ಏನು ಅಂತಂದರೆ ಸೋನ್ಮಾರ್ಗ್ ಪ್ಯಾಲೇಸ್ ಅಲ್ಲಿ ಏನು ನಾವು ಕೊಟ್ಟಿದ್ವಿ ಅಂದರೆ ಪರ್ ಹೆಡ್ 1800 rupees ಕೊಟ್ಟಿದ್ವಿ. 3 ಫಾರ್ 2 nights. ಅದು 1800 ಅದ. ಟೋಟಲಾಗಿ 5000 ಚೇಂಜ್ ಆಯಿತು. ದ ಬೆಸ್ಟ್. ನಿಮ್ಮ ಕೆಪಾಸಿಟಿ ಬಜೆಟ್ ಏನಿದೆ ಅದು ಪಕ್ಕ ತಕ್ಕಂಗೆ ನಿಮಗೆ ಸಿಗುತ್ತೆ. ಯಾವುದು ಹೋಟೆಲ್ಸ್ ಇದೆ. ಮತ್ತು ಈ ಕೋಲ್ಡಿಗೆ ನಾಗೆಲ್ಲ ದೃಷ್ಟಿ ಆಗ್ತದೆ, ದೊಡ್ಡ ಆಗ್ತಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬಿಸಿಲು ಬರುತ್ತಂತ. ನೋಡಿ, ಬೆಳಿಗ್ಗೆ ಬೀಜು ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ. ನೋಡಿ ಸೋನ್ಮಾರ್ಗ್. ನಾವು ಈಗ ಆ ಪೀಕ್ ಬರ್ತಿದ್ವಿ, ಆ ಪೀಕಿಗೆ ಫುಲ್ಲು. ಅದೇನಂತ 0 point ಅಂತಾರೆ. ಅಲ್ಲಿಗೆ ಮೋಸವಾಗಿರುತ್ತೆ. ನಾವೆಲ್ಲ ವ್ಲಾಗ್ಸ್ ಮಾಡ್ತೀವಿ, ರೈಡಿಂಗ್ ಪ್ಯಾಷನಾಗಿ ತೊಗೊಂಡಿದ್ದೀವಿ. ನೆಕ್ಸ್ಟು ಸ್ವಲ್ಪ ಯಾರೋ ಒಂದು 10 ಜನ ನನ್ನ ಹೆಸರು ಹೇಳ್ಕೊಂಡು ನಾನು ಕಾರ್ತಿಕ್ ಬ್ಲಾಗ್ಸ್ ನೋಡ್ಕೊಂಡು ಲದಾಖ್ ಹೋಗ್ತೀನಿ ಅಂತಂದರೆ ಸಾರ್ಥಕ ಆಗುತ್ತೆ. ನನ್ನ ಕೈ ಅಷ್ಟು ಖುಷಿ ಆಗುತ್ತೆ. ಚಾಪರ್ ಇದೆಯಲ್ಲ, ಅದು ಕಾಣಿಸ್ತಾರೆ. ಅದು 2 ಏರೋಪ್ಲೇನ್, ಅದು ಚಾಪರ್ ಇದು. ಅದು ಪೆಟ್ರೋಲಿಂಗ್ ಮಾಡ್ತಾರೆ ಬೆಳಿಗ್ಗೆ, ಅದಕ್ಕೆ ಪೆಟ್ರೋಲಿಂಗ್ ಮಾಡ್ತಾರೆ ಅವರು. ದಿಸ್ ಇಸ್ ಗುಮ್ರಿ. ಇದ್ರಲ್ಲಿ ನೋಡಿ ಆರ್ಮಿ ಬೇಸ್ ಇದೆ ಇಲ್ಲಿ. ವಾವ್, ನಿಜವಾಗ್ಲು ಅಮೇಝಿಂಗ್. ಝೊಜಿಲ್ಲಾ ಟನಲ್ ಪ್ರಾಜೆಕ್ಟ್. ನಾವು ಇಡೀ ಜಾಕೆಟ್ಟು ಅದು ಇದು ಇರೋ ಬರೋದು ಬಂದರು. ಇವ್ನು ನೋಡಿ ಇಲ್ಲಿ ಶರ್ಟಲ್ಲೇ ಬಿಚ್ಕೊಂಡು ಸ್ನಾನ ಮಾಡ್ತಾವನು ಇಲ್ಲಿ. ಇವನ್ ಎಂತ ಹೇಳೋದು ಮಾರ. ಅವನು ಸ್ನಾನ ಮಾಡ್ತೀವಿ, ನನಗೆ ಚಳಿ ಆಗ್ತಿದೆ, ಹಂಗಾಯ್ತು ಕತೆ. ಅದನ್ನ ನೋಡಿ, ಓ ಮೈ ಗಾಡ್. ನೋಡಿ ಟ್ರವೇರಾ ಫುಲ್ಲು ಮೇಲಿಂದ ಕೆಳಗೆ ಬಿದ್ದೋಗಿತ್ತು, ಫುಲ್ ಪುಡಿ ಆಗೋಗಿದೆ ಅದು. ಅದಕ್ಕೆ ಹೇಳೋದು, ಎಷ್ಟು ಸೇಫ್ಟಿ ಇರಬೇಕಂದ್ರೆ ಅಷ್ಟು ಸೇಫ್ಟಿ ಇರಬೇಕು. ಓ ಮೈ ಗಾಡ್, ಲಾರಿ ಬಂದ ನೋಡಿ ಹೆಂಗಿದೆ. ಆಸಮ್. ಮೌಂಟೇನ್ ಕ್ಯಾಬ್ಸ್ ಎಲ್ಲ ಕಾಣಿಸ್ತಿದೆ ನಮಗೆ. ಆ ಹೈಟಿಗೆ ಹೋಗ್ತೀವಿ ನಾವೀಗ. ಬನ್ನಿ, ಇಲ್ಲಿ ಮೇಲತ್ತಿ ಇಲ್ಲಿ ಈ ರೋಡು. ಈ ರೋಡು. ತಡಿ ಒಂದು ನಿಮಿಷ.
ಅವನು ಬರಲಿ. ಹೆಂಗಿದೆ ಅಲ್ಲಿ ಹೋಗ್ತೀವಿ ಮಗ, ಸ್ವರ್ಗ. ಶೀತಲ್ ಕಮಾನ್ ಬಡಿ. ನಿಮ್ಮದು ಲೈಫ್ದು ಒನ್ ಆಫ್ ದ ಮೋಸ್ಟ್ ಅಮೇಝಿಂಗ್ ರೈಡ್ ಮಾಡ್ತಿದ್ದೀರಾ. ನಾವು ಲೈಫ್ ಲಾಂಗಲ್ಲಿ ಈ ಮೆಮೊರಿ ನೀವು ಚೆರಿಷ್ ಮಾಡ್ತೀವಿ. ನಾನು ಆಕಾಶ್ ಜೊತೆ ಹೋಗಿದ್ದೆ, ನೀವು ಕಾರ್ತಿಕ್ ಜೊತೆ ಹೋಗಿದ್ದೀರಾ, ಶೀತಲ್ ಜೊತೆ ಹೋಗಿದ್ದೀರಾ ಅಂತ. ಬನ್ನಿ. ಯಾ ಬನ್ನಿ. ಕೆಳಗೆ ನೋಡೋಕ್ಕೆ ಹೋಗ್ಬೇಡಿ. ವಾವ್, ಡೋಂಟ್ ವರಿ ಬಡಿ, ದಿಸ್ ಇಸ್ ಕಾಲ್ಡ್ ಅಡ್ವೆಂಚರ್. ಕಮಾನ್. ರೋಡ್ ಇದು ಸ್ಲಾಶ್ ಇದ್ದಿದೆ. ಗೇರಲ್ಲಿ ಜಾಸ್ತಿ ಆಟಾಡಕ್ಕೆ ಹೋಗ್ಬೇಡಿ. ಅಷ್ಟೇ ದಟ್ಸ್ ಇಟ್, ಫಿನಿಶ್. ಮಗ ಕಿರ್ಚ್ಬೇಕಾದ್ರೆ ಕಿವಿ ಹೊಡೆದೋಗ್ತಿದೆ ನಂದು, ನಿಜವಾಗ್ಲು. ಲ್ಯಾಂಡ್ ಸ್ಲೈಡ್ ಆಗಿದೆ ನೋಡ್ಕೊ ಮಗ. ಆದಷ್ಟು ನೀವು ಮಧ್ಯ ಬರೋಕ್ಕೆ ನೋಡಿ, ಎಡ್ಜ್ ಬೇಡ. ಓಕೆ, ಅದು ಮೋಸ್ಟ್ ಪ್ರಾಬ್ಲಿ ಲಾರಿಗಳಿಗೆ ಕೊಟ್ಟಿದ್ದಾರೆ ಅದನ್ನ, ಆ ರೋಡು. ಕ್ರೇಜಿ ಪಂಜಾಬಿ ಗೈ. ಹೆಂಗೆ ಆಗ್ಬೋದಲ್ಲ ಅವ್ರಿಗೆ. ಎಳೆಯೋದಲ್ಲ, ಗುಂಡಿ ಅಂತ ಬಿಟ್ಟಿರೋದಷ್ಟೇ. ಹೊಡಿತು, ಸ್ಕೋಡ ಹೊಡಿತು ಕೆಳಗೆ. ಒನ್ ಆಫ್ ದ ಟಫೆಸ್ಟ್ ರೋಡ್ ಇನ್ ವರ್ಲ್ಡ್, ಜೋಜಿಲ್ಲಾ ಪಾಸ್. ರೋಡು ಇಲ್ಲ, ಏನೂ ಇಲ್ಲ. ನೋಡಿ ಬರ್ತಾ ಇದ್ದೀವಿ. ಇಲ್ಲಿ ಯಾವಾಗ ಬೇಕಾದ್ರೂ ನಿಮಗೆ ಲ್ಯಾಂಡ್ ಸ್ಲೈಡ್ ಆಗ್ಬೋದು, ಯಾವಾಗ ಬೇಕಾದ್ರೂ ನಿಮಗೆ ರೋಡ್ ಬಂದಾಗ್ಬೋದು. ಗಾಡ್ ನೋಡಿ ಹೆಂಗಂತ ಇದೆ, ಅಲ್ಟಿಮೇಟ್ ಆಗಿದೆ ಗುರು. ಈ ಥರ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ಒಂದ್ಸತಿ ಯಾರು ಮಾಡಲೇಬೇಕು. ಅದು ನನಗೆ ಇನ್ನು ಖುಷಿ ಅಂದರೆ ಏನಂತ, ನಾನು 2 ಸತಿ ಬೈಕಲ್ಲಿ ಮಾಡಿದ್ದೀನಿ, ಅದೇ ಒಂದು ಖುಷಿ. ಬನ್ನಿ ಹೋಗೋಣ. ನಮ್ಮ ಜೊತೆಗೆ ನಿಮ್ಮ ಎಕ್ಸ್ಪೀರಿಯೆನ್ಸು ಇರಲಿ. ದೇವ್ರನ್ನ ಬೇಡ್ಕೊಳ್ಳಿ, ಮೈಕ್ ವರ್ಕ್ ಆಗ್ತಿರಲಿ, ಸೌಂಡ್ ಬರ್ತಾ ಇರಲಿ, ವಾಯ್ಸ್ ಕ್ಲಾರಿಟಿ ಎಲ್ಲ ಚೆನ್ನಾಗಿರಲಿ ಅಂತ. ಓ ಮೈ ಗುಡ್ನೆಸ್, ಅಲ್ಲಿ ಬೈಕರ್ಸ್ ಹೋಗ್ತಿದ್ದಾರೆ 2-3 ಜನ. ಹಂಪದೆ ವೇಟ್ ಫೋರ್ಡ್. ಕಮ್ಮಿ ಇದೊಂದು ವಾಟರ್ ಕ್ರಾಸ್ ಆಗಲಿ. ನೀರು ಸ್ಪ್ಲಾಶ್ ಮಾಡ್ಕೊಬೇಡಿ. ವಿಜಯರಾಮ್ ಮೆಮೋರಿಯಲ್ ಇಲ್ಲಿ ನೋಡಿ, ಕಲ್ಲು ಯಾವಾಗ ಬೇಕಾದ್ರೂ ಬರ್ಬೋದು. ನೀವೇನು ಸ್ಲೋಲಿದ್ರು ಗೇರ್ ಮಾತ್ರ ಡೌನ್ ಮಾಡಕ್ಕೆ ಹೋಗ್ಬೇಡಿ. ಓಕೆ, ಗೇರ್ ಚೇಂಜ್ ಮಾಡ್ಕೊಳ್ಳಿ. ಫಸ್ಟಲ್ಲೇ ಬನ್ನಿ. ಯಾ ಇದು ನೋಡಿ, ನಿಮಗೆ ಆರ್ಮಿದು ಇನ್ ಕೇಸ್ ಲ್ಯಾಂಡ್ ಸ್ಲೈಡ್ ಆದರೆ ಇವರೇ ಕ್ಲಿಯರ್ ಮಾಡೋದು. ನೋಡಿ ಇವರೇ ಎಲ್ಲ ರೆಡಿಯಾಗಿ ಇಟ್ಕೊಂಡಿರ್ತಾರೆ. ಫೋನ್ ಬಂದು ಮೆಸೇಜ್ ಬಂದುಬಿಡ್ತೇವೆ, ವಾಕಿ ಟಾಕಿ ಲಟ್ ಅಂತ ಬರ್ತಾರೆ, ಮಾಡ್ತಾರೆ. $200% ಪೆಟ್ರೋಲಿಂಗ್ ನಡೀತಾನೆ ಇರುತ್ತೆ.
ಹೌದು 100%. ಗಿಕ್ ಹೆಂಗಾಗ್ತಿದೆ? ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. ಲೈಫ್ ಒಳಗೆ ಮಾಡಲೇಬೇಕಿದ್ದು, 100% ಮಾಡಬೇಕಿದ್ದು. ಎಕ್ಸಾಕ್ಟ್ಲಿ. ಹೆಂಗಿತ್ತು ಮೇಲ್ಗಡೆ ಆಫ್ ರೋಡ್ ಹೆಂಗೆ ಚಿಕ್ಕದಾಗೆ? ಅಲ್ಟಿಮೇಟ್. ನಾವೇನು ಗೊತ್ತಾ ಮಚ್ಚ, ನಾವು ಬಂದ್ವಲ್ಲ 2015 ಇದು ಹಂಗೆ ಇತ್ತು ಈ ರೋಡ್ನು. ಇದು ಈಗೆಲ್ಲ ರೆಡಿ ಮಾಡಿರೋದು. 2-3 ವರ್ಷ ಬಿಟ್ಟು ಬಂದರೆ ಏನಿಲ್ಲ ಹೈವೇ ಆ ಮಜಾ ಇರಲ್ಲ ಮಚ್ಚ. ಆಮೇಲೆ ಅಡ್ವೆಂಚರ್ ಬೇಕು. ಹೌದು. ಪ್ಲೇಸ್ ಬಂದುಬಿಟ್ಟು 0 ಪಾಯಿಂಟ್ ಅಂತ ನೀವು ನೋಡ್ಬೋದು. ಅಲ್ಲಿ ನಿಮಗೆಲ್ಲ ಮ್ಯಾಗಿ ಎಲ್ಲ ಸಿಗುತ್ತೆ. ನಾವು ಈಗ ಬಿಟ್ಟಿರೋದು ಹೊಡೆಯೋಣ, ಈಗ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ಬೈಕ್ಸ್ ಎಲ್ಲ ನೋಡಿ ಹೆಂಗಿದೆ. ಇಲ್ಲಿ ನೋಡಿ, ಅಲ್ಲಿ ನೋಡಿ ಸ್ನೋ ಕ್ಯಾಪ್ ಮೌಂಟೇನ್ಸು. ಇಲ್ಲಿ ನೋಡಿ ಹೆಂಗಿದೆ ಅಲ್ಟಿಮೇಟ್. ಅಂದರೆ ನಿಮಗೆ ಆಟಾಡೋಕ್ಕೆಲ್ಲ ಗೇಮ್ಸ್ ಎಲ್ಲ ಕೊಡ್ತಾರೆ, ಸರ್ಜ್ ಅಂತೆಲ್ಲ ಏನೋ. ಇವರ ಜೋಜಿಲ್ಲಾ altitude of 11,649 feet. Congratulations boys, congratulations. ಹೌದು, ಇದು ಆರ್ಮಿ ಬೇಸ್ ಕ್ಯಾಂಪ್. ಇದು ನೀವು ನೋಡ್ಬೋದು, ಕಾನ್ವಾಯ್ ಎಲ್ಲ ಇದೆ. ಸರ್ಜಿ ಹಾಂ, ಕರ್ನಾಟಕ ಸರ್. ಸರ್ ಅದಕ್ಕೆ ಸರ್ ನಮ್ಗೆ ಗೊತ್ತಾಗ್ಬಿಡ್ತದೆ ಸರ್. ಸರ್ ನಿಮ್ಮ ನೋಡೇ ಗೊತ್ತಾಯ್ತು ಸರ್, ಅದಕ್ಕೆ ನಿಲ್ಲಿಸ್ತೇನೆ ನಾನು. ಹಾಂ, ನಾವು ಇದು 4ನೇ ದಿನ, 5ನೇ ದಿನ ಇವತ್ತು. ಹೌದು ಸರ್. ಮತ್ತೆ ಸರ್ ಸ್ವಲ್ಪ ರೋಡ್ ಇದೆ, ಸ್ವಲ್ಪ ಇನ್ನೊಂದು 10 ಕಿಲೋಮೀಟರ್ಸ್ ಖರಾಬ್ ಇದೆ. ಓಕೆ ಸರ್, ಆಯ್ತು. ನಿಮ್ಮ ಊರು ಸರ್? ಬೆಳಗಾಂ ಡಿಸ್ಟ್ರಿಕ್ಟ್ ಸರ್. ಅವಂದು ಉತ್ತರ ಕನ್ನಡ. ಆಕಾಶ್ ನೋಡು ಮತ್ತೆ ನಿಮ್ಮೂರವರು. ಸರ್ ನಮಸ್ಕಾರ ಸರ್. ಚೇತನ್ ಮತ್ತೆ ಸರ್. ಹೌದಾ ಸರ್, ನಿಮ್ಮೂರು? ಬೆಳಗಾವ. ಎಲ್ಲ ಇವರವ್ರೆ ಸಿಗ್ತಾರಲ್ಲ. ಹುಬ್ರಲ್ಲಿ ನಮ್ಮಲ್ಲಿ ಜೈ ಇದಾರಲ್ಲ, ನಮ್ಮೂರವ್ರು ಇದ್ದಾರೆ. ಹೌದಾ? ಇಂಜಿನಿಯರಿಂಗ್ ವಿಠಲ್ ಅಂತ ಇದ್ದಾರೆ. ಹಾಂ. ಸರ್ ನಿಮಗೆ ಹ್ಯಾಟ್ಸ್ ಆಫ್ ಸರ್. ನೀವು ಇಲ್ಲಿಷ್ಟು ಕೆಲಸ ಮಾಡ್ತಿರಲ್ಲ, ಅದೇ ಒಂದು ದೊಡ್ಡ ವಿಷಯ ಸರ್. ನಮಗೆ ತುಂಬ ಪ್ರೌಡ್ ಆಗುತ್ತೆ ಸರ್ ಇಂಡಿಯನ್ ಆರ್ಮಿ ಅಂದರೆ, ನಿಜವಾಗ್ಲು. ಸರ್ ಜೈ ಹಿಂದ್. ನೋಡೋ ಮಚ್ಚ, ಏನು ನಿಜವಾಗ್ಲು ಎಂಥ ಎಮೋಷ್ನಲ್ ಮೂಮೆಂಟ್ ಮಚ್ಚ ಇದೆಲ್ಲ. ಓ ಮೈ ಗಾಡ್. सर जी आपका एज क्या है सर जी? 24. ನೋಡಿ ಎಷ್ಟು ಚಿಕ್ಕ ಏಜ್. और कितना कम एज है सर? 24 इयर्स. हाँ, आपका सर? 21. Oh my goodness. Sir, all the best sir. Thanks sir. Thank you. ಸರ್ ನಂದು ಮೂಡಿಗೆ ಚಿಕ್ಕಮಂಗ್ಳೂರು. ನಿಮ್ಮದು ಸರ್? ಕೊಡ್ತಕ್ಕ ಪಪ್ಪ ಸರ್. ಎಲ್ಲಿ ಸರ್ ಕೊಡಗಲ್ಲಿ? ಗೋಣಿಕೊಪ್ಪ ಸರ್. ನಾಳೆ ವಿರಾಜ್ಪೇಟ್ ನಾನು ಕೊಡೋವ ನಾನೇ, ಕುರ್ಗಿಸ್ ನಾನೇ ಅಕ್ಕುವ. ಹೌದು ಸರ್. ಕಂಗ ಸರ್, ನೈಸ್ ಮೀಟಿಂಗ್ ಯು ಸರ್. ಹಾಂ, ಥ್ಯಾಂಕ್ ಯು. ಥ್ಯಾಂಕ್ಸ್ ಸರ್. ಓಕೆ ಸರ್. ಚಾಯಾ ಬಾಂಡ್ ನಿಂಗೆ ಅಲ್ಲಿ ಅನ್ನ ಬಕ್ಕೋಲ್ಲ ಬಾಂಡ ಬಿಡಿ ಸರ್. ಹಾಂ, ಬೋಣ ಸರ್, ಅದು ಬೋಣ ಸರ್. ಥ್ಯಾಂಕ್ ಯು. ನಿಂಗೆ ಇಚ್ಛೆ ಕಂಡಿಲ್ಲ, ತುಂಬ ಥ್ಯಾಂಕ್ಸ್ ಸರ್. ಥ್ಯಾಂಕ್ ಯು ಸರ್. ಥ್ಯಾಂಕ್ಸ್. ನೋಡಿ ಇದೆಲ್ಲ ಬ್ರಿಡ್ಜ್, ನಮ್ಮ ಆರ್ಮಿಯವ್ರು ಮಾಡಿರೋದು ಬ್ರಿಡ್ಜ್ ಇದು. ಆರ್ಮಿಯವ್ರು ಮನ್ಸು ಮಾಡಿದ್ರೆ ಪಟ ಅಂತ ಒಂದು ದಿನ ಮಾಡಾಕ್ತಾರೆ, 24 hours. ಓ ಮೈ ಗಾಡ್. ಕಾರ್ಗಿಲ್ ನೋಡಿ, ಕಾರ್ಗಿಲ್. सर जी क्या क्या डॉक्यूमेंट चाहिए? डॉक्यूमेंट नहीं चाहिए, जरा आ लिया अंदर लगा। हाँ? व्हीकल नंबर एंट्री करना है। ओके ओके ओके. ಓಕೆ ಸರ್. ಮೊಹಮ್ಮದ್ ಅಲಿ ಸರ್ ಥ್ಯಾಂಕ್ ಯು. ಒಂದು ನಿಮಿಷ, ಏನಿಲ್ಲ, ಇಲ್ಲಿ ನಿಮ್ಮ ಗಾಡಿ ನಂಬರ್ ಕೊಡಿ ಅಷ್ಟೇ, ಕೊಟ್ಟು ಹೋಗ್ತಾಯಿರಿ. ಫೋನ್ ನಂಬರ್ ಕೊಟ್ಟು ಹೋಗ್ತಾಯಿರಿ ಅಷ್ಟೇ. ಓಕೆ. ಅಲ್ಲಿ ಏನಂದರೆ ಕಾರ್ಗಿಲ್ ಎಂಟ್ರೆನ್ಸ್ ಅದು. ಅಂದರೆ ಇಲ್ಲಿಂದ ಕಾರ್ಗಿಲ್ ಸ್ಟಾರ್ಟ್ ಆಗುತ್ತೆ ನಿಮಗೆ. ಅದು ಕಾರ್ಗಿಲ್ ಬಂದು ಡಿಸ್ಟ್ರಿಕ್ಕು, ಅದರಲ್ಲಿ ದ್ರಾಸ್ ಎಲ್ಲ ಬರುತ್ತೆ. ಈಗ ಇಲ್ಲಿ ಏನು ಅಂತಂದರೆ ನಿಮಗೆ ಎಂಟ್ರೆನ್ಸ್ ಕೊಡ್ತಾರೆ. ಎಂಟ್ರೆನ್ಸಿಗೆ ಯಾವ ನಂಬರ್ ನೋಟ್ ಡೌನ್ ಮಾಡ್ತಾರೆ, ಬಿಕಾಸ್ ಎಕ್ಸಿಟ್ ಆಗಬೇಕು, ಆ ಬೈಕ್ ಎಕ್ಸಿಟ್ ಆಗಿರಬೇಕು.
ಇನ್ ಮಿಡಲ್ ಆಫ್ ನೋವೇರ್ ಎಲ್ಲೂ ನಿಲ್ಸೋಂಗಿಲ್ಲ, ಏನೂ ಇಲ್ಲ ಆ ಥರ. ಯಾಕೆಂತಂದರೆ ಅವ್ರಿಗೂ ಕೌಂಟ್ಸ್ ಬೇಕಲ್ಲ. ಇನ್ ಕೇಸ್ ಇದರಲ್ಲಿ ಏನಂತಂದರೆ ದ್ರಾಸಿ, ನಿಮಗೆ ಟೋಲೋ ಲಿಂಕ್ ಎಲ್ಲ ಗೊತ್ತಿರ್ಬೋದು. ದ್ರಾಸಲ್ಲಿ ಕಾರ್ಗಿಲ್ದು ಮೇಯ್ನ್ ವಾರ್ ಆಗಿದ್ದು, ಕಾರ್ಗಿಲ್ ವಾರ್ ಆಗಿದ್ದು 1999 ದ್ರಾಸಲ್ಲಿ. ಅಲ್ಲಿ ಏನಂತಂದರೆ ನಿಮಗೆ ಪಾಕಿಸ್ತಾನ್ ಬಾರ್ಡರ್ಸ್ ಎಲ್ಲ ಅಲ್ಲೇ ಬರುತ್ತೆ, ಅದಕ್ಕೆ ಮೇಲ್ಗಡೆ. ಅದಕ್ಕೆ ನಿಮ್ಗೆ ಏನಂತಂದರೆ ಎಲ್ಲ ಡೀಟೇಲ್ಸ್ ಕೊಡಬೇಕಂದ್ರೆ ಗಾಡಿ ನಂಬರ್, ಹೋಗಿದ್ದು ಎಕ್ಸಿಟ್ ಆಗಿದೆಯಾ ಹೊರಗಡೆ, ಎಂಟ್ರೆನ್ಸ್ ಆದ್ಮೇಲೆ ಎಕ್ಸಿಟ್ ಆಗಿದೆಯಾ ನೋಡೋಕ್ಕೆ, ಅದಕ್ಕೆ ಈ ನಂಬರೆಲ್ಲ ತೊಗೊಳ್ತಾರೆ ಅಷ್ಟೇ. ಅಮೇಝಿಂಗ್ ನೋಡಿ, ಅಮೇಝಿಂಗ್ ಹೆಂಗಿದೆ ನೋಡಿ. ಟೆರೆನ್ಸ್ ನೋಡಿ, ಖಾಲಿ ಟೆರೆನ್ಸ್ ನೋಡಿ ಗುರು. ಓ ಮೈ ಗುಡ್ನೆಸ್, ಕಮ್ ಆನ್. ನೋಡಿ, ಇದು ದ್ರಾಸ್ ಅಂತ, ಇದು ಕೋಲ್ಡೆಸ್ಟ್ ಪ್ಲೇಸ್. ಇದು ಬ್ರೇಕ್ಫಾಸ್ಟ್ ನಿಲ್ಸಿದ್ದೀವಿ. ಗೇಕ್ ಬಾರಮ್ಮ ಆಕಾಶ್, ಗಿಗ್ಗು. ಹಾಂ ಸರ್, ಬ್ರೇಕ್ಫಾಸ್ಟ್ ಇದೆ ರೀನಾ? ಓಕೆ, ಇದೆ ಬ್ರೇಕ್ಫಾಸ್ಟಿಗೆ. सर ब्रेकफास्ट ऊपर है क्या, नीचे इधर है क्या? ओके. ಎಕ್ಸಲೆಂಟ್ ರೈಡು. ಖಾಲಿ ನಾವು 50 to 55 ಕಿಲೋಮೀಟರ್ಸ್ ರೈಡ್ ಮಾಡಿದ್ದೀವಿ. ಇಲ್ಲಿ 3 hours ತೊಗೊಂಡ್ವಿ ಬರೋಕ್ಕೆ. ಯಾಕೆಂದರೆ ಲಾಡ್ ಆಫ್ ಬ್ರೇಕ್ಸ್ ಇನ್ ಮಿಡಲು. ಯಾಕೆಂದರೆ ಫೋಟೋಸ್ ಎಲ್ಲ ಸಿಕ್ಕಾಬಿಡೋದು ತೆಗೆದಿದ್ವಿ. ಈ ಫೋಟೋಸ್ ನೋಡಬೇಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಹಾಕಿರ್ತೀವಿ. ಮತ್ತು ಈಗ ಬ್ರೇಕ್ಫಾಸ್ಟ್ ಆರ್ಡ್ರ್ ಮಾಡಿದ್ದೀವಿ. ನಾವು ಮಸಾಲ ಆಮ್ಲೆಟ್ ಮಾಡಿದ್ದೀವಿ, ಎಲ್ಲ ಪೂರಿ ಬಾಜಿ ಆರ್ಡ್ರ್ ಮಾಡಿದ್ದೀವಿ. ಆಮೇಲೆ ಇಲ್ಲಿಂದ ಈಗ ನೆಕ್ಸ್ಟ್ ಇರೋದು ಪ್ಲ್ಯಾನ್ ಏನು, ವಾರ್ ಮೆಮೋರಿಯಲ್ ಹಾಲ್ಗೆ ಹೋಗ್ತಾ ಇದ್ವಿ. ಮತ್ತು ನನ್ನ ಮಾತಾಡೋದ್ರಲ್ಲಿ ಸ್ವಲ್ಪ ಇದು ಬರ್ತಿದೆ, ಯಾಕೆಂತಂದರೆ ಫ್ರೀಸ್ ಆದಂಗೆ ಆಗಿದೆ ನಾಲ್ಗೆಲ್ಲ. ನನಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾರ್ ಮೆಮೋರಿಯಲ್ ಹಾಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಿಮಗೆಲ್ಲ ತೋರಿಸ್ತೀವಿ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀವಿ. ಮತ್ತು ಇನ್ನೇನಿಲ್ಲ, ಇಲ್ಲೇ ನೋಡಿ ವ್ಯೂಸ್ ನೋಡಿ ಹೆಂಗಿದೆ ಅಂತ. ವ್ಯೂ ನೋಡಿ, ಕಾಣಿಸುತ್ತಲ್ಲ ನೋಡಿ. ನಿಮ್ಗೆ ಈ ಥರ ವ್ಯೂ ಬೇಕು ಅಂತ ನೀವು ಇಲ್ಲಿಗೆ ಬರಬೇಕು. ಎಕ್ಸ್ಪ್ಲೋರ್ ಮಾಡಿ ಪ್ಲೇಸಸ್ನೆಲ್ಲ. ಪೂರಿ ಬಾಜಿ, ಮಸಾಲ ಆಮ್ಲೆಟು, ಕ್ಲಿಫು ನೋಡ್ಕೊಂಡು ಮಜಾ ಮಾಡ್ಕೊಂಡು ನೋಡ್ತಿದ್ದೀರಲ್ಲ. ಆಲೂಗಡ್ಡೆ ಪೂರಿ, ಏನು ಹೇಳತ್ತೇನಿಲ್ಲ, ಸ್ಟಾರ್ಟೇ. ನಾವು ಮೊಸರು ಹಾಕ್ಬಿಟ್ಟಿದ್ದಾರೆ ಇದಕ್ಕೆ. ಇಲ್ಲಿಂದ ದ್ರಾಸ್ ವಾರ್ ಮೆಮೋರಿಯಲ್ ಹಾಲ್ ಬಂದ್ಬಿಟ್ಟು 10 ಕಿಲೋಮೀಟರ್ಸ್ ಇದೆ. ನೋಡಿ ಹೆಂಗಿದೆ ಅಂತ. ಇಲ್ಲೇ ದ್ರಾಸ್, ಇಲ್ಲೇ ಇದೇ ರೇಂಜಲ್ಲಿ ಕಾರ್ಗಿಲ್ ವಾರ್ ಆಗಿತ್ತು 1999. ಬನ್ನಿ ಹೋಗೋಣ. ಬನ್ನಿ, ಈಗ ವಾರ್ ಮೆಮೋರಿಯಲ್ ಹಾಲ್ ಹತ್ರ ಇದ್ದೀವಿ. ಪೀಪಲ್ ಬನ್ನಿ ನೋಡಿ, ಇದೇ ವಾರ್ ಮೆಮೋರಿಯಲ್ ಹಾಲು. ನಿಮ್ಗೆ ಅಲ್ಲಿ ಏನು ಸಿಗ್ತದೆ ನೋಡಿ, ಆ ಹೈಟಲ್ಲಿ ಅದು ಟೋಲೋ ಲಿಂಕ್ ಅಂತ. ಅದು ಇಲ್ಲೇ ವಾರ್ ಆಗಿತ್ತು ಫುಲ್ಲು. ಇಲ್ಲಿಂದ ನೋಡಿ ಫುಲ್ ಹೆಂಗಿದೆ ಅಂತಂದರೆ, ಇಲ್ಲಿಂದ ಆರ್ಮಿ ಪೀಪಲ್ ಹತ್ಬಿಟ್ಟು ಅಲ್ಲಿಂದ ಅವ್ರು ವಾರ್ ಮಾಡಿದ್ರು. ಅವರು ಆ ಟಾಪಲ್ಲಿ ಕೂತಿದ್ರು, ಪಾಕಿಸ್ತಾನ ಆ ಟಾಪಿಂದ ಮಿಸೈಲ್ ಸೆಲ್ಲಿಂಗ್ ಎಲ್ಲ ಮಾಡಿದ್ರು. ಸೂಪರ್.
ಕಾರ್ಗಿಲ್ ವಾರ್ ಮೆಮೋರಿಯಲ್ ಹಾಲ್ ದ್ರಾಸ್. Know that they ride or die. I keep boys by my seat.